ಎನ್ನ ಸಿರಿಯೇ ಎನ್ನ ದೊರೆಯೇ ಎನ್ನ ಸುಖದ ಭಾಗ್ಯ ನಿಧಿಯೇ. ಎನ್ನ ಸಿರಿಯೇ ಎನ್ನ ದೊರೆಯೇ ಎನ್ನ ಸುಖದ ಭಾಗ್ಯ ನಿಧಿಯೇ. ನಿನ್ನ ಭಾವವೇ ಎನ್ನ ಜೀವವೋ ನಿನ್ನ ಭಾವವೇ ಎನ್ನ ಜೀವವೋ. ಓಂ ನಮಃ ಶಿವಾಯ. ನಿನ್ನ ನೋಟವೇ ಎನ್ನ ಭಾಗ್ಯವೋ. ಓಂ ನಮಃ ಶಿವಾಯ. ನಿನ್ನ ನೋಟವೇ ಎನ್ನ ಭಾಗ್ಯವೋ ಎನ್ನ ಸಿರಿಯೇ ಎನ್ನ ದೊರೆಯೇ ಎನ್ನ ಸುಖದ ಭಾಗ್ಯ ನಿಧಿಯೇ. ಓಂ ನಮಃ ಶಿವಾಯ. ನಿನ್ನನ್ನು ಕಾಣದ ಕಣ್ಣುಗಳೇಕೆ ನಿನ್ನನ್ನು ಅಪ್ಪದ ಕರವಿದೇಗೆ. ನಿನ್ನನ್ನು ಕಾಣದ ಕಣ್ಣುಗಳೇಕೆ ನಿನ್ನನ್ನು ಕರೆಯದ ಸಿರವಿದೇಗೆ. ನಿನ್ನನ್ನಪ್ಪದ ಕರವಿದೇಕೆ. ನಿನ್ನನ್ನಪ್ಪದ ಕರವಿದೇಕೆ. ಮಾತನಾಡೋ ಮಹಾದೇವ ಮಾತನಾಡೋ ಮನವ ತೋರೋ ಎನ್ನ ಸಿರಿಯೇ ಎನ್ನ ದೊರೆಯೇ ಎನ್ನ ಸುಖದ ಭಾಗ್ಯ ನಿಧಿಯೇ. ನಿಧಿಯೇ. ಓಂ ನಮಃ ಶಿವಾಯ. ಓ ಮಹಾದೇವ ಓ ಮಹಾದೇವ. ದಯಾಕರನಾದ ಶಂಕರ, ನೀನಿಲ್ಲದೆ ಜಗತ್ತಿಲ್ಲ, ಜನ ಜೀವ ಕೋಟಿಗಳಿಲ್ಲ. ಸ್ವಾಮಿಯೇ, ನಿನ್ನ ಅನಂತ ರೂಪವನ್ನು ಬಲ್ಲವರಾರು. ಸ್ವಾಮಿ, ಪ್ರತಿ ಕ್ಷಣವೂ ಅನಂತ ಜೀವಿಗಳ ಕಾಯದಲ್ಲಿ ಜೀವಾತ್ಮನಾಗಿ ಅನಂತ ರೂಪವನ್ನು ಹೊಂದಿ ವಿಷಯಾನಂದಗಳನ್ನು ಅನುಭವಿಸಿ ಲಿಂಗರೂಪಿಯಾಗಿ ಕಡೆಯಲ್ಲಿ ನಿರಾಮಯನಾಗಿರುವೆ. ಜಗದೀಶ್ವರ, ನಿನ್ನ ನಾಮಾಮೃತವನ್ನು ಅದೆಷ್ಟು ಮಧುರವಾಗಿರುವುದು. ನಿನ್ನ ಪ್ರಸಾದವನ್ನು ಪ್ರತಿನಿತ್ಯವೂ ಸೇವಿಸುವ ಈ ದದೀಚಿ ಋಷಿಯೇ ಪುಣ್ಯಶಾಲಿಯು. ಪರಮೇಶ್ವರ, ಪ್ರತ್ಯಕ್ಷನಾಗು. ಪರಮೇಶ್ವರ, ಪ್ರತ್ಯಕ್ಷನಾಗು. ದದೀಚಿ ಋಷಿ, ಮೇಲೇಳು. ಯಾರು ಮಾತನಾಡಿದವರು? ಪರಮೇಶ್ವರ, ನಿನ್ನ ಸ್ವಾಮಿಯೇ ನಾನು ಬಂದು ನಿಂತಿರುವಾಗ ನನ್ನನ್ನು ಭಜಿಸಲು ಕಾರಣವೇನು? ಪರಮೇಶ್ವರ, ನಿನ್ನ ನೋಡಬೇಕೆಂಬ ಭವಣಿಯೇನು ನನ್ನ ತಲೆಗೇರಿ ನೀನು ನನ್ನ ಮುಂಗಡೆಯಲ್ಲಿ ನಿಂತಿದ್ದರು ನೀನು ಆರಂಭದನ್ನೂ ಅರಿಯದೆ ಭ್ರಾಂತನಾದೆನು. ಪರಮಾತ್ಮ, ಭ್ರಾಂತನಾದೆನು. ದದೀಚಿ ಋಷಿ, ನಿನ್ನ ಮಾತು ನಿಶ್ಚಯ. ಭಕ್ತಿ ಮಹತ್ತರವಾದ ನಿನ್ನ ಭಕ್ತಿಗೆ ಮೆಚ್ಚಿದೆನು. ನೀನಿಲ್ಲದ ಸ್ವಾಮಿಯೇ, ನಿನ್ನ ಅನಂತ ಲೀಲೆಗಳನ್ನು ಬಲ್ಲವರಾರು. ಪ್ರತಿಕ್ಷಣವೂ ಲಿಂಗರೂಪಿಯಾಗಿ ಕಾಣಿಸಿಕೊಳ್ಳುವ ನಿನ್ನ ಲಿಂಗಾಂಗ ಸಮರಸದ ಶುಭ ತತ್ವದಿಂದ ಧನ್ಯನಾದ ನೀ ದದೀಚಿ. ಭಕ್ತ ಶಿಖಾಮಣಿ, ಓಂಕಾರನಾದ ನಿನ್ನ ಭಕ್ತಿಯಿಂದಲೇ
ಭವರೂಪನಾದ ಭಕ್ತ ನೀನಲ್ಲವೇ? ಭಕ್ತರಲ್ಲಿ ನಿಜ ಭಕ್ತ ನೀನಿಲ್ಲದ ಸ್ಥಳದಲ್ಲಿ ಶಿವನಿಲ್ಲ. ಆ ಶಿವ ಆ ಶಿವ ಅದೇಕೆ ಅದೊಂದು ಹೆಚ್ಚಿನ ಮಾತು ದೇವ? ನನ್ನ ಜಾಗರದಲ್ಲಿ ಬ್ರಹ್ಮನು, ಸುಷುಪ್ತಿಯಲ್ಲಿ ವಿಷ್ಣುವು, ಸ್ವಪ್ನದಲ್ಲಿ ರುದ್ರನು, ತೂರ್ಯದಲ್ಲಿ ಈಶ್ವರನು, ತೂರ್ಯಾತೀತದಲ್ಲಿ ಪರಮೇಶ್ವರನೆಂದು ಜನನ ಮರಣಗಳಿಗೆ ನೀನೇ ಕಾರಣನಾಗಿರುವಾಗ ನಾನೋರ್ವ ಭಕ್ತಿಯಿಲ್ಲದ ಬಡವನಯ್ಯ. ನಿನ್ನ ನಿಜ ಭಕ್ತಿಯನ್ನು ಅರ್ಪಿಸುತ್ತಾ ನೀನು ಧನ್ಯನಾದ. ಪರಮೇಶ್ವರ, ನಿನ್ನ ವಚನಾಮೃತವನ್ನು ಕೇಳಿ ಧನ್ಯನಾದೆನು. ನನ್ನ ಮುಂದಿನ ಕಾರ್ಯಕ್ಕೆ ಶುಭವನ್ನುಂಟು ಮಾಡಬೇಕೆಂದು ಬೇಡುವೆನು. ತಥಾಸ್ತು. ಪರಮಾತ್ಮನ ಲೀಲೆಗಳನ್ನು ಏನೆಂದು ಹೇಳಲಿ? ಪಂಚಭೂತಗಳಿಂದ ಮಾನವನನ್ನೇಕೆ ಸೃಷ್ಟಿಸಿದೆ? ಅದರಲ್ಲಿಯೂ ಕೆಲ ಜನರು ನಾನೇ ಪರಮಾತ್ಮನೆಂದು ಹೆಸರು ತಾಳಿ ವಾಸಿಸುತ್ತಿರುವರು. ಅಯ್ಯೋ, ಒಂದು ಸ್ಥಳದಲ್ಲಿ ಸುಖ, ಮತ್ತೊಂದು ಸ್ಥಳದಲ್ಲಿ ದುಃಖ, ಒಂದು ಸ್ಥಳದಲ್ಲಿ ಯೋಗ, ಮತ್ತೊಂದು ಸ್ಥಳದಲ್ಲಿ ಭೋಗ, ಒಂದು ಸ್ಥಳದಲ್ಲಿ ರತಿ, ಮತ್ತೊಂದು ಸ್ಥಳದಲ್ಲಿ ವಿರತಿ, ಒಂದು ಸ್ಥಳದಲ್ಲಿ ಸ್ತ್ರೀ, ಇನ್ನೊಂದು ಸ್ಥಳದಲ್ಲಿ ಪುರುಷ. ಇವುಗಳ ಗೊಂದಲಕ್ಕೆ ಸಿಲುಕಿ ನಲುಗುತ್ತಿರುವರು ಮೂಢ ಜನರು. ಇವುಗಳನ್ನೆಲ್ಲ ಆ ಪರಮೇಶ್ವರನ ಅನುಗ್ರಹದಿಂದ ಕಳೆದ ನಾನೇ ಧನ್ಯನು. ದುರ್ಗಾದೇವಿ ಓಂ ಕಾಳಿಕಾ ಶಕ್ತಿಯೇ ಸ್ವಾಹ, ಕಾಳಿಕ ಶಕ್ತಿಯೇ ನಮಃ. ಓಂ ಹ್ರೀಂ ಚಂಡಿಕಾಯ ಸ್ವಾಹ, ಧಾತ್ರಿಯೇ ನಮಃ. ಓಂ ಢಾಕಿನಿಯೇ ಸ್ವಾಹ, ಢಾಕಿನಿಯೇ ಓಂ ನಮಃ. ಮಹಾಶಕ್ತಿ ಭೈರವಿಯ ಪರಮಾನ ಗ್ರಹವು ನನ್ನ ಮೇಲಿರುವಾಗ ಬ್ರಹ್ಮಾಂಡ ಕೋಟಿಗಳ ಭವ್ಯ ಮಂದಿರದ ಮಹಾಶಕ್ತಿ ಭೈರವಿಯ ಪರಮಾನ ಗ್ರಹವು ನನ್ನ ಮೇಲಿರುವಾಗ ಬ್ರಹ್ಮಾಂಡ ಎದುರಾಟ ಆ ಪ್ರಚಂಡ ಪರಶಿವನಿಗೆ ಈ ದಕ್ಷ ಬ್ರಹ್ಮನಿಂದ ಧಿಕ್ಕಾರ ಆ ಪರಶಿವನಿಗೆ. ಪ್ರಭುದೇವ, ಸಾಂಗವಾಗಿ ಯಜ್ಞವನ್ನು ನೆರವೇರಿಸಬೇಕಲ್ಲವೇ? ಬಾಬು ವಜ್ರದೇಹಿ ಮಾತ್ರದಲ್ಲಿ ಕಣ್ಣಿಗೆ ಕಾಣುವ ಬ್ರಹ್ಮಾಂಡವನ್ನು ಸೃಷ್ಟಿಸುವ ಈ ಭೃಗುವಿನ ಯಜ್ಞಕ್ಕೆ ಬಂಗಲೇ ದಕ್ಷಾಪತಿ, ನೈಋತ್ಯದಲ್ಲಿ ಹುಟ್ಟಿದ ಮೇಘ ಭಾರತನು, ಕಾರ್ಮುಗಿಲು ಮಿಂಚುಗಳಲ್ಲಿ ಹುಟ್ಟಿದ ಮಳೆಯು ತನ್ನ ಇಚ್ಛೆಯಂತೆ ಭೋರ್ಗರಿದು ಬೀಳುವಾಗ
ಸಣ್ಣ ಸಣ್ಣ ಸೆಳೆಯಂದಿರೂ ತಡೆಯುವಂತಿಲ್ಲ. ಅದೇ ನಿರ್ವಿಜ್ಞವಾದ ಈ ಭೃಗುವಿನ ಯಜ್ಞವನ್ನು ತಡೆಯುವ ಯಾರು? ಬಾಬು ಬಾಬು ಜಟಾಧಾರಿ, ನೀವಲ್ಲವೇ ನನ್ನ ಆಗ್ರಹದ ಪೂಜಕನಾದ ಗುರುದೇವ. ಈ ವಿಚಾರದಲ್ಲಿ ನಿನ್ನ ಅಭಿಪ್ರಾಯವೇನು ಬ್ರಹ್ಮದೇವ? ಭವಾನಿ ಅರಸನಿಗೆ ಪಳಿಸೋದು ಎಂದಿಗೂ ಪಳಿಸಲಾರದು. ಭವಾನಿಯೇ ನಿನ್ನ ಮಗಳು. ಆ ಭವಾನಿ ಯಾರು? ಯಾರು? ಭವಾನಿಯೇ ನಿನ್ನ ಮಗಳು. ಅವನ ಅರಸನಿಗೆ ಜಾಮಾತನ ಸಾಂಬಶಿವ. ಪರಮೇಷ್ಠಿಯೇ, ಓ ನನ್ನ ಜಾಮಾತನಾದ ಆ ಸಾಂಬಶಿವನಿಗೆ ಏಕೆ ಈ ದಕ್ಷ ಯಜ್ಞದ ಆಸೆ? ದಕ್ಷಪತಿ, ಈ ಭೃಗುದೇವನ ಮಾತನ್ನು ನಂಬಬೇಡ. ಮುಣವೇಶ್ವರನಿಗೆ ಹಠ ನೀಡಿದು ಹಾಳಾದವರು ಅಳಾರು ಉಂಟು. ಒಂದು ಮುಖವು ಸಾಲದೆಂದು ಮುಖಗಳನ್ನು ಧರಿಸಿರುವ ವೈದಿಕ ಪಿತಾಮಹನೆಂದು ಸುಮ್ಮನಿದ್ದೆ. ನಿನ್ನನ್ನು ನನ್ನ ಸಭಾಯಜ್ಞಿ ಜೊತೆಗೆ ಆವಿರ್ಭಾವವನ್ನಾಗಿ ಮಾಡುವರು ನೋಡು. ಅವನ ಮಾತೇನು ಮೃಗದೇವ? ನೀ ಶಾಂತವಾಗಿ ಯಜ್ಞವನ್ನು ನೆರವೇರಿಸು. ಅದರ ವೈಭವವನ್ನು ನೋಡಲಿ ಈ ಬ್ರಹ್ಮೋದಿ ದೇವತೆಗಳು. ಜಾಲ ಬ್ರಹ್ಮ ಅದೇಗೆ ಬರಲಿಲ್ಲ ಆ ನಾರಾಯಣ ನಮ್ಮ ಈ ಯಜ್ಞಕ್ಕೆ? ಬಾ ನಾರಾಯಣ ಮೂರ್ತಿ, ನಿನಗುಂಟು ನನ್ನ ಯಜ್ಞಶಾಲೆಯ ಒಂದು ಪೂಜ್ಯ ಸ್ಥಾನ. ಭೃಗುವಿನಲ್ಲಿ ಸಹಕರಿಸಿ ಯಜ್ಞವನ್ನು ನೆರವೇರಿಸು. ದಕ್ಷ ಬ್ರಹ್ಮ, ಪರಮಾತ್ಮ ದದೀಚಿ ಮಹಾಋಷಿಯಲ್ಲಿ ಅವನೇನು ಅವನೇನು ಪೂಜ್ಯನು ಪೂಜ್ಯನು ಪೂಜ್ಯನು. ದದೀಚಿಗಿಂತ ಪೂಜ್ಯನಾದ ಋಷಿಯೇ ಇಲ್ಲ, ಮಹಾದೇವನಿಗಿಂತ ಅಧಿಕನಾದ ದೈವವಿಲ್ಲವೆಂದು ವೇದಗಳು ಕೈಯೆತ್ತಿ ಸಾರುತ್ತಿರುವವು. ನಿನ್ನಿಂದ ಕೇಳಿದಲ್ಲಿ ಕೊಡಬೇಕಾಗಿಲ್ಲ. ಸಾಕು ಬಾಯಿ ಮುಚ್ಚು. ನಿನ್ನನ್ನು ನನ್ನ ಸಭಾಗ್ನಿ ಜೋರಗೆ ನೀನು ದದೀಚಿಯು ಒಂದೇ ವಂಶದವರು. ನಿಮ್ಮಿರುವರಿಗೂ ವೇದವೇ ತಾಯಿ. ಆ ಮಹಾದೇವನ ತಂದೆ ದಕ್ಷ ಬ್ರಹ್ಮ, ಶಿವಭಕ್ತ ಶಿಖಾಮಣಿಯಾದ ದದೀಚಿ ಬಂದಿರುವನೆಂದು ನನ್ನನ್ನು ಕರೆಸಿದೆಯಲ್ಲ, ಆ ಮಹಾತ್ಮನೆಯಲ್ಲಿ ಈ ಮಹಾಯಜ್ಞಕ್ಕೆ ದದೀಚಿಯನ್ನು ಪೂಜ್ಯನು. ಅದರಲ್ಲಿ ಸಂಶಯವಿಲ್ಲ. ಹೇಳುವೆನು ಕೇಳು. ದದೀಚಿ ಇಲ್ಲದ ಯಜ್ಞಶಾಲೆಯು ಕಾಡಿನಲ್ಲಿ ದಟ್ಟವಾಗಿ ಬೆಳೆದ ಬಿದಿರು, ಸುಂದರವಾದ ವನದಲ್ಲಿ ಬೆಳೆದ ಬಾಳೆಯು ಫಲ ಬಿಟ್ಟು ಹಣ್ಣಾದರೆ ಅದಕ್ಕೆ ಕೇಡು ತಪ್ಪದು. ಹಾಗೆ ನಿನ್ನ ಕರ್ಮ ಎಂಬ ಫಲವು ಹಣ್ಣಾಯಿತು. ದದೀಚಿ ಇಲ್ಲದೆ ನಿನ್ನ ಯಜ್ಞಶಾಲೆಯು ಬಸರಾದ ನಳ್ಳಿಯಂತೆ ನಾಶವಾಗುವುದು. ಆ ವಿಚಾರ ನಿನಗೇಕೆ? ನೀ ದೈವವೋ ಅತಿ ದೈವವೋ ಅದು ಯಾರಿಗೆ ತಿಳಿಯುತ್ತದೆ? ಭೃಗು, ಹುಡುಗಾಟದ ಮಾತುಗಳನ್ನು ದಕ್ಷನಿಗೆ ಬೋಧಿಸಿ ಈ ಹಾಳು ಉಳುಕು ಯಜ್ಞವನ್ನು ಮಾಡುವ ಹುಡುಗರಿಗುಂಟು ಹರನಿಂದ ಶಿಕ್ಷೆ. ಕಣ್ಣನ್ನು ಕಳೆದುಕೊಂಡು ಕುರುಡನಂತೆ ಕಂಗಾಲಾಗಿ ಕಾಡಬೇಕೆ? ಪರಶಿವನು ನಿಲ್ಲಿಸುವ ಈ ಯಜ್ಞವನ್ನು ದಕ್ಷದೇವ. ಕೌಶವತಾಯಿ, ಅದರಿಂದ ನಿನಗೇನಾಗಬೇಕು? ಸಾಕಿನ್ನು ನಿಲ್ಲಿಸು. ಇಲ್ಲವಾದರೆ ನಿನಗೆ ಪ್ರಯತ್ನ ಆಗುವುದು ಖಂಡಿತ. ದಕ್ಷ ಬ್ರಹ್ಮ,
ಪ್ರಚಿತದ ಮೊದಲೇ ನಾದವನ್ನು ಕೇಳಿದೆಯಾ? ಆದ್ರಿಂದ ನನಗೇನಾಗಬೇಕು? ಯಜ್ಞ ಕಾರ್ಯವನ್ನು ಮುಂದುವರಿಸು ಭೃಗುದೇವ. ಎಪ್ಪುಲಿ ನಾಲಿಗೆ ಒಂಬಣದಂತೆ ಯಜ್ಞೇಶ್ವರ ಸಿಂಹಗ್ರವು ಬೆಳಗಲಿ. ಓಂ ಭೈರವಿಯೇ ಸ್ವಾಹ, ಭೈರವಿಯೇ ನಮಃ. ಹ್ರೀಂ ಅಗ್ನಿಯೇ ಸ್ವಾಹ, ಓಂ ಅಗ್ನಿಯೇ ನಮಃ. ಸತಿ ದಕ್ಷ ದೇವರನ್ನು ನಿಂದಿಸಬೇಡ. ದಕ್ಷ ದೇವರು ನಿನ್ನ ಭಾಗದ ಮೃತ್ಯು. ಹೊರ ತಂದೆ ಪಿತರಿಂದ ಏನು ಮಾಡುವ ದ್ರೋಗಿ. ಯಜ್ಞ ವಿಜಯದಲ್ಲಿ ಆಟಬೇಡ. ಪಿತರಿಂದ ಏನು ಮಾಡುವ ದ್ರೋಗಿ. ಹೊರ ತಂದೆಯನ್ನು ಮರೆತ ಘಾತಕಿ. ನೀನು ನನ್ನ ತಂದೆಯೇ ಅಲ್ಲ. ಏನಂದೆ? ಮತ್ತೊಮ್ಮೆ ಹೇಳು. ನೀನು ನನ್ನ ತಂದೆ ಅಲ್ಲ. ಹಾಗಾದರೆ ಕೇಳು, ನೀನು ನನ್ನ ಮಗಳಲ್ಲ. ದಕ್ಷ, ಸ್ಥಿರನಾಗು. ಶಬ್ದನಾಗು. ದಕ್ಷ, ನಿನ್ನ ಯಜ್ಞಶಾಲೆ ಋಷಿಗಳಿಗೆ, ಇಲ್ಲಿ ಕುಳಿತ ವಿಷ್ಣು ಮೊದಲಾದ ದೇವತೆಗಳಿಗೆ ನೀನು ಮಾತ್ರ ಈ ಹೋಮಾಗ್ನಿ ಪಾತ್ರೆಯಲ್ಲಿ ಕವಿ ಕವಿದು ಬೆಳಗುತ್ತಿರುವ ಯಜ್ಞೇಶ್ವರನಿಗೆ ನನ್ನ ಪತಿಯಾದ ಉಪದೇಶವೇ ಚಾಯ್ತನ ಸ್ವರೂಪನು. ವಿಧವಿಧ ಭಯಗಳು ಹೃದಯದ ಪದವನ್ನು ಒಡೆಸಿ ಖರೀದಿಸುವ ಗುಣವ. ವಿಧವಿಧ ಭಯಗಳು ಹೃದಯದ ಪದವನ್ನು ಒಡೆಸಿ ಖರೀದಿಸುವ ಗುಣವ. ಕಠೋರ ಹೃದಯಗಳ ಭೇದಿಸುವೆ, ಕಠೋರ ಹೃದಯಗಳ ಭೇದಿಸುವೆ. ಕಠಿಣ ಕಲತಿ ದಾರಿಯಲ್ಲಿ ಆಧಾರಿತವನ, ಕಠಿಣ ಕಲತಿ ದಾರಿಯಲ್ಲಿ ಆಧಾರಿತವನ. ಈ ಖರೀದಿಸಿದ ಮಾತ್ರಕ್ಕೆ ಸತಿ, ನಿನ್ನ ಕಬ್ಜೆಯನ್ನು ನಿಲ್ಲಿಸು. ದಕ್ಷ ಯಜ್ಞದ ಭೂತೇಶ್ವರನಲ್ಲವೇ ಈ ದಕ್ಷ ಬ್ರಹ್ಮ. ಯಜ್ಞಾಧಿಕಾರಿಯಲ್ಲಿ ಕಾಣುವ ಭೃಗುದೇವನು. ಗೌರಿ ಎಚ್ಚರಿಕೆ, ಶ್ರಮಿಸಿರುವೆನು. ದಕ್ಷ, ಭಯಂಕರದ ಕಾಡಿನಲ್ಲಿ ಅದ್ಭುತಪರವಾದ ಉಂಟಾದ ನದಿಗಳು ನಿಶ್ಚೆಂತೆ ಹರಿದಾಡಿ ದಡವೆಳ್ಳನ್ನು ಕೆಡಿಸಿಕೊಂಡಂತೆ ಈ ಭೃಗು ದಕ್ಷ ಎಂಬ ನದಿಗಳು ಈ ಅಪರ ದಡವನ್ನು ಕೆಡಿಸಿಕೊಂಡು ನಾಶ ಹೊಂದಬೇಡಿ. ದೂರ್ದರೆ ಅದ್ಯಾವ ಮಹಾವೀರನು ತನ್ನ ಧರ್ಮವನ್ನು ಸಾರ್ಥಕಪಡಿಸಿಕೊಳ್ಳಬೇಕೆಂಬ ಒಂದು ಅಭಿಲಾಷೆಯಿಂದ ದುರಂತವಾದ ನಚ್ಚೆಯನ್ನು ನಿಲ್ಲಿಸಿಬಿಡನು. ಓ ರಾತ್ರಿಯಿಂದ ಹೋದೊಂದು ಗಂಗಾ ಪ್ರಗವು ಹೊರಹೊಮ್ಮುವ ತನಕ ಶಾಂತಿ ಇಲ್ಲ. ಅಂತ ಪವಿತ್ರವಾದ ಗಂಗಾಜಲದಲ್ಲಿ ನಿನ್ನಂತ ದಕ್ಷ ಕೋಟಿ ಕೋಟಿ ಮುಳುಗಿ ನಾಶ ಬಂದಿರುವರು. ಗೌರಿ ಗೌರಿ ಹೊತ್ತು ನಿಲ್ಲು ಗಣ ಚಂಚಲೆ ಗೌರಿ ಶಿವನ ಗೌರಿ ಗೌರಿ ಶಿವನ ಗೌರಿ ಗೌರಿ ಗಣವಾಸು ನಿಲ್ಲು ಗಣ ಚಂಚಲೆ
ನಮಃ. ಓಂ ಗೌರೀಶ್ವರಿಯೇ ನಮಃ. ಓಂ ಆದಿಶಕ್ತಿಯೇ ನಮಃ. ದಿಗ್ದರ್ಶಕ ಅವಳೇ ಭಿಕ್ಷುಕರನ್ನು ಕೈ ಹಿಡಿದ ಭಿಕ್ಷುಕಿ ದಾಕ್ಷಾಯಿಣಿಯೇ ನಮಃ. ಭಿಕ್ಷುಕನನ್ನು ಕೈ ಹಿಡಿದ ಭಿಕ್ಷುಕಿ ಪದ್ಮಾಕರದಲ್ಲಿ ವಾಸ ಮಾಡುವ ಕಪ್ಪೆಯು ಪದ್ಮಗಂಧವನ್ನು ಬಲ್ಲದೆ ಅವನೇನು ಬಲ್ಲನು ಆ ದರಿದ್ರ ಪರಶಿವನು ದಕ್ಷ ಬಾಂಧವ್ಯದ ಅಭಿಮಾನವನ್ನು ಸ್ವಾಹಾ. ದಕ್ಷ ದಸಗೆಟ್ಟು ಓಂ ದಾಕ್ಷಾಯಿಣಿಯೇ ಸ್ವಾಹಾ. ನನ್ನ ಪರಶಿವನು ಯಾವ ಶಿವಾಂಬೇಡಕ್ಷಣನು ಅಂತ್ಯ ಕಾಲದಲ್ಲಿ ಉಚ್ಚರಿಸುವರು. ರವರವಾದಿ ಕುಮ್ಮಿ ನರಕಾದಿ ಪಾತಕವೇ ನಿವಾರಿಸಿಕೊಳ್ಳುವರು. ಅಂತಹ ಶಿವನಾಮನಿಗೆ ವಿಷವಾದ ಮೇಲೆ ನಿನಗೆ ಎಲ್ಲಿಂದ ಬಂತು ಸುಖ? ಶಬ್ದಲಾಗು. ನಿನ್ನ ಪದಿ ಪರಶಿವನ ಅಜ್ಜರಸವೇ ಯಜ್ಞಗೊಂಡ ರಕ್ತಧಾರಿಯೇ ಅಜ್ಜರಸ. ಅವನ ಮಹಾತ್ಮದ ಕಲ್ಲುಗಳೇ ಯಜ್ಞಗೊಂಡ ಅವನ ಕಠಿಣವಾದ ಮೂಳೆಗಳೇ ಒಟ್ಟಿಲು ಬೆರ್ಲುಗಳೇ ಸನ್ನಿಧಿಗಳು. ಯಜ್ಞೇಶ್ವರರನ್ನು ಪ್ರತಿಷ್ಠೆ ಮಾಡುವ ಸನ್ನಿಧಿಗಳು. ಕೇಸ ರಾಶಿಗಳೇ ಸಣ್ಣ ಸಣ್ಣ ಗಂಧಿಗೆಗಳು. ಆ ದುರ್ಜಟಿಯ ಬಂಧಿಸುವ ಕೇಸ ರಾಶಿಗಳೇ ದೌರ್ಭಾಗ್ಯಗಳು. ಅವನನ್ನು ಬಳಸಿರುವ ಅಷ್ಟಕೋಟಿ ಗಣಾಂಗಳ ಯಜ್ಞಕ್ಕೆ ಆವಿರ್ಭಾವವೆಂದು ಮಾಡುವ ಯಜ್ಞವನ್ನು ನೋಡು ಗೌರಿ. ಓಂ ಶಕ್ತಿಯೇ ನಮಃ. ಓಂ ಕಾಳಿಕಾ ಶಕ್ತಿಯೇ ನಮಃ. ಓಂ ನಿಲ್ಲು. ನನ್ನ ಮನವು ಮಾದೇನ ಮಹತ್ವಾಕಾಂಕ್ಷೆಯಿಂದ ನಿಶಬ್ದವಾಗಿರುವುದು. ಬೇಡ ಹೌಸ ಬರಲೇ ಪಾತಾಳ ಸರ್ಪದಂತೆ ಬುಸುಗುಟ್ಟ ಬೇಡ. ಪಾತಾಳ ನದಿಯಂತೆ ಬೋಟ್ ಕರೆಯಬೇಡ. ಮಾನವಿಗಾತ ಇದೊಂದು ರಾಮನು ಕೇಳಿ ಎಚ್ಚರನಾಗು. ಇಲ್ಲವಾದರೆ ಸರ್ವನಾಶವಾಗಿ ಹೋಗು. ನಾನು ಮರ್ಯಾದ ಮೇಲಾದರೂ ನಿನಗೆ ಬುದ್ಧಿ ಬರಲಿ. ಶಂಕರ ಪರಮೇಶ್ವರ, ನಾನಿನ್ನು ಕೈಲಾಸಕ್ಕೆ ಬರಲಾರೆ. ನನ್ನ ಅಪರಾಧವನ್ನು ಮನ್ನಿಸು ದೇವ. ನನ್ನ ಅಪರಾಧವನ್ನು ಅಪರಾಧವನ್ನು ಮನ್ನಿಸುವುದೇ
ದಕ್ಷ ಆಳಾದೆಯ ಭೃಗುವಿನ ದುರ್ದೋಷದಿಂದ ಸಪ್ತರಾಗು ಶಿವಶಕ್ತಿಯನ್ನು ಒತ್ತಿ ಬೆರೆಯುವ ಸಟ್ಟೀರು ಎಲ್ಲವೋ ದ್ರೋಹಿ ಜಡಮುಡಿಗಳನ್ನು ಕಟ್ಟಿ ದಕ್ಷನಲ್ಲಿ ದುರ್ಭೇದವನ್ನು ಬೆಳೆಸಿದ ವಿಘಾತ ವಿಷವನ್ನು ಮರೆಮಾಚಿ ಶೃಂಗಾರವಾಗಿ ಕಾಣುವ ಕಾಲಭುಜಗನಲ್ಲವೇ ನೀನು? ಧಿಕ್ಕಾರನಂದೀಶ್ವರು ಸಣ್ಣ ಸಣ್ಣ ಕಲ್ಲು ಬಂಡೆಗಳಲ್ಲಿ ಮೋಸ ಮಾಡುವ ನಿನಗೇಕೋ ತೂಲಾಟದ ವಿಚಾರ? ನೀನೇನು ದತ್ತನಂತೆ ರಾಜನ ಅಥವಾ ಈ ಭೃಗುವಿನಂತೆ ಭೋಜ್ಯನು? ಯಜ್ಞದೇವಿಯು ಮೌನವಾಗಿ ಕುಳಿತಿರುವಳು. ಅವಳೇ ಮಹಾಕಾಳಿ, ಸರ್ವೇಶ್ವರನ ಅರ್ಧಾಂಗಿ. ಅವಳು ಮನಗಟ್ಟರೆ ಮಹಾದೇವನು ಕೋಪಿಸಿಕೊಳ್ಳುವನು. ಮನಗಟ್ಟಲು ಸತಿ ತನ್ನ ಮೂರ್ಖತನದಿಂದ ನೀನು ಆ ಪರಶಿವನು ಕುಪಿತನಾದರೆ ನನ್ನನ್ನು ಮಾಡುವುದೇನು? ಭೃಗು ಸಂಧಿಸುವನು ಶೀಘ್ರದಲ್ಲಿ. ಮುಂದೆ ನಿನಗಾಗುವುದು ಪ್ರಾಯಶ್ಚಿತ್ತ. ಕಣ್ಣೊಂದು ಹಾಳಾಯಿತು. ಅವರಿರುವರ ಕೋಪದಲ್ಲಿ ಇನ್ನುಳಿದ 2 ಕಣ್ಣುಗಳಿಗೆ ಧಿಕ್ಕಾರ. ಯಾರೆಂದರೆ ಯಾರೊಡನೆ ನಿನ್ನ ಮಾತು? ನಿನ್ನ ತನುಮನವನ್ನು ನನ್ನ ಯಜ್ಞ ದೇವಿಗೆ ಅವಿರ್ಪಾದವನ್ನಾಗಿ ಮಾಡುವೆನು ನೋಡು. ಜೈ ಭೈರವಿ. ಭೃಗು ಸಂಧಿಸುವನು ಶೀಘ್ರದಲ್ಲಿ. ಮುಂದೆ ನಿನಗಾಗುವುದು ಪ್ರಾಯಶ್ಚಿತ್ತ. ಹಲಾಹಲದ ಮಡುವಿನಿಂದ ಕೂಡಿದ ಆ ಯಜ್ಞಕ್ಕೆ ಹೋದಳೇಕೆ ಸತಿ? ನನ್ನಲ್ಲಿ ವೈರತ್ವವನ್ನು ಬೆಳೆಸಿರುವ ಆ ದಕ್ಷನು ಮಗಳಲ್ಲಿಯೂ ಬಯಸಿರಬಹುದೇನೋ. ಇದರಿಂದ ನಮ್ಮ ಶರಣರಿಗೆ ಅನೇಕ ಪರಿಭವವಾಗುವುದು. ಮಾರ ಮಾರಣ ಪರಮೇಶ ತಾರಕಮಾಲ ತಾಂಡವಿಲೋಲ. ಮಾರ ಮಾರಣ ಪರಮೇಶ ಮಾರ ಮಾರಣ ಪರಮೇಶ ತಾರಕಮಾಲ ತಾಂಡವಿಲೋಲ. ಮಾರ ಮಾರಣ ಪರಮೇಶ ಕೃಪಾಸಾಗರ ತಪೋಗೋಚರ ಪ್ರಪಂಚಾತ್ಮಜಯ ಭವದೂರ. ಕೃಪಾಸಾಗರ ತಪೋಗೋಚರ ಪ್ರಪಂಚಾತ್ಮಜಯ ಭವದೂರ. ಮಾರ ಮಾರಣ ಪರಮೇಶ ತಾರಕಮಾಲ ತಾಂಡವಿಲೋಲ. ಮಾರ ಮಾರಣ ಪರಮೇಶ ಮಹಾದೇವ ಶಿವ ಗೌರಿ ರಮಣ. ಮಹಾದೇವ ಶಿವ ಗಂಗಾ ರಮಣ. ಮಹಾದೇವ ಶಿವ ಗೌರಿ ರಮಣ. ಮಹಾದೇವ ಶಿವ ಗಂಗಾ ರಮಣ. ಮಾರ ಮಾರಣ ಪರಮೇಶ ತಾರಕಮಾಲ ತಾಂಡವಿಲೋಲ. ಮಾರ ಮಾರಣ ಪರಮೇಶ. ಅನರ್ಥವಾಯಿತು ಪರಮೇಶ್ವರ, ಅನರ್ಥವಾಯಿತು. ದಕ್ಷ ಬ್ರಹ್ಮನ ಯಜ್ಞಶಾಲೆಯಲ್ಲಿ ಪರಿಭವವಾಯಿತು. ನಮ್ಮ ಶರಣರಿಗೆ ಪರಿಭವವಾಯಿತು. ಏನು ಪರಿಭವ ಇದೆ ನಮ್ಮ ಶರಣರಿಗೆ? ಸಂಶಯವೇನು ಪರಮಾತ್ಮ? ಜಗನ್ಮಾತಾ ಸತಿಯು ಸಹ ಆತ್ಮಜ್ಯೋತಿಯಲ್ಲಿ ಬೆರೆದಳು ಶಂಕರ. ಏನು ಸಂಶಯ? ಸಂಶಯ
ದಕ್ಷ ಬ್ರಹ್ಮನ ಯಾಗಕ್ಕೆ ಒಂದು ಸಾರಿ ಕ್ಷಮಿಸಿದರೆ ಬನ್ನೇ ಚುಂಬಿಸಲೇ ದಕ್ಷ. ಕೆಂಡವಾಗಲಿ ಕೋಪವೇ, ಕೆಂಡವಾಗಲಿ ಕೋಪವೇ, ಈಗ ಕೊಂಡಲಗಳೇ ಊರಿದು ಹೋಗಲಿ. ಪುಂಡರೀಕಾಕ್ಷಗೆ ಘನ ಉದ್ಯೋಗವಾಗಲಿ, ಪುಂಡರೀಕಾಕ್ಷಗೆ ಘನ ಉದ್ಯೋಗವಾಗಲಿ. ನಡಮಂಡೆಯನ್ನು ಬಳಿಗೆ ಬಾ ಬಾ ಕಾಳರುದ್ರ. ಜೈ ಜೈ ವೀರಭದ್ರ. ಜೈ ಜೈ ವೀರಭದ್ರ. ಜೈ ವೀರಭದ್ರ. ಜೈ ಜೈ ದೇವ ವರಸುತ ಜನಕ ಪಿತನೆ ನಾನು ಹೊರಪರಸುವ ಭಜಕ. ಜೈ ಜೈ ದೇವ ವರಸುತ ಜನಕ ಪಿತನೆ ನಾನು ಹೊರಪರಸುವ ಭಜಕ. ಜೈ ಶಿವ ಮುದದಲ್ಲಿ ಮದ ಮುಖರ ಮರದಲ್ಲಿ ಬೇಡುವ ಶಿವನನು ನಾ. ಧರಿಸುವೆ ಮುದದಲ್ಲಿ ಮದ ಮುಖರ ಬರದಲ್ಲಿ ಬೇಡುವ ಶಿವನನು ನಾ. ಜಯವಿಲಾಸವನ್ನು ಮುದದಲ್ಲಿ ತರುವೆ, ಜಯವಿಲಾಸವನ್ನು ಮುದದಲ್ಲಿ ತರುವೆ, ಸದೈವ ಸರಮರ ಸದೈವ. ಜೈ ಜೈ ದೇವ ವರಸುತ ಜನಕ ಪಿತನೆ ನಾನು ಹೊರಪರಸುವ ಭಜ. ಜೈ ಜೈ ದೇವ. ಪರಮಾತ್ಮನಿಗೆ ನಮಸ್ಕರಿಸುವೆನು. ಅಪ್ಪಣೆಯೇನು? ನಿನ್ನ ಮಂಗಳವಾಗಲಿ ವೀರೇಶ. ವಜ್ರ ಬಂಧನದಿಂದ ಹುಟ್ಟಿದ ಶಬ್ದದಿಂದ ಉಚ್ಚರಿಸ ವೀರೇಶ. ಕಬ್ಬಿಣದ ರಸದಂತೆ ಹೊರೆಯುತ್ತಿರುವ ನಿನ್ನ ಉಚ್ಛ್ವಾಸವನ್ನು ನಿಲ್ಲಿಸು. ನೀನು ಹುಟ್ಟಿದಾಗಲೇ ಸಾರ್ಥಕವಾಗುವ ಕಾರ್ಯ ಉಂಟು. ಸರ್ವೇಶ್ವರ, ನನಗಿರೋ ಮಹತ್ತರದ ಕಾರ್ಯ ಯಾವುದು? ಇರುವುದು ಮಹತ್ತರವಾದ ಕಾರ್ಯವೇ ಇರುವುದು. ಭಯಂಕರವಾದ ಕಾರ್ಯವೇ ಇರುವುದು ವೀರೇಶ. ಬಾಳೆಂದು ಭಯವಿಲ್ಲ ಬ್ರಹ್ಮಾಂಡದಲ್ಲಿ ಈ ವೀರಭದ್ರನಿಗೆ ಯಾವ ಮಹಾವೀರನು ತನ್ನ ಶೋಧರ್ಮವನ್ನು ಸಾರ್ಥಕಪಡಿಸಿಕೊಳ್ಳಬೇಕೆಂದು ಪರಮೇಶ್ವರನ ಜಟಾಜಟಾಗ್ರ ಭಾಗದಲ್ಲಿ ಜನ್ಮವೆತ್ತಿ ಈ ದಿವ್ಯ ಕನಕಾದ್ರ ಶಿಲಾಗ್ರ ಭಾಗದಲ್ಲಿ ನಿಂತಿರಲು ಭಯಗಳಿಂದ ಬಂತು. ಶಾಂತನಾಗು ವೀರೇಶ. ಕಗ್ಗಲ್ಲಿನಂತೆ ಹರಿದಾಡುತ್ತಿದ್ದ ನಿನ್ನ ಉಚ್ಛ್ವಾಸದಲ್ಲಿ ಶಾಂತಿಯನ್ನು ಪ್ರತಿಷ್ಠೆ ಮಾಡು.
ನಿನ್ನ ಅಲುವಚ್ಚಲ ಕಾಂತಿಯನ್ನು ತಗ್ಗಿಸು. ಅಭಯವನ್ನು ಕೊಡು ಪರೇಶ. ಒಡೆಯಲಿ ಬ್ರಹ್ಮಾಂಡ ಕೋಟಿಗಳು ಈ ಭದ್ರದೇವನ ನೋಟದಿಂದ. ಮಹೇಂದ್ರನು ಐರಾವತದ ಮೇಲೆ ದೆಸೆಗೆಟ್ಟು ಸಂಚರಿಸಲಿ. ಸ್ತಬ್ಧನಾಗು ವೀರಭದ್ರ. ಕುಂಬಾರನ ಕುಳಾಲದಿ ಸುಪಿತವಾದ ಅನೇಕ ಕುಂಡಗಳನ್ನು ಹಾವಿಗೆಯಲ್ಲಿ ಸುಟ್ಟು ಅವೆಲ್ಲವನ್ನು ಕೋಪದಿಂದ ಒಂದೇಟಿಗೆ ಬಡಿದಂತೆ ಬ್ರಹ್ಮಾಂಡಗಳು ಹಾಳಾಗುವವು. ಮಹಾವಿಶ್ವಕರ್ಮ ದೇವತೆಗಳು ಶಕ್ತಿಹೀನರಲ್ಲ. ದುರ್ಜಟಿ ಅದರಿಂದ ಬಂಧಿತ ದುರ್ಭೇದ ಶಿವಭಕ್ತಿಗೆ ಸ್ವಾಮಿಯೇ ಶಕ್ತಿಯನ್ನು ಹಿಂದಕ್ಕೆ ಒತ್ತಿ ಮರಣದ ಮೃತ್ಯುದೇವನ್ನು ಬಯಸುವ ಮದೋನ್ಮತನಾರು. ಹಾ, ಮದೋನ್ಮತ್ತನನ್ನು ದಕ್ಷಪತಿ ಎಂದು ಕರೆಯುವರು ವೀರೇಶ. ಏನು ದಕ್ಷನು ಅಂತಹ ಬಲಶಾಲಿ? ದಕ್ಷನನ್ನು ಅಲ್ಲಗಳೆಯಬೇಡ ವೀರೇಶ. ಭೃಗುದೇವನಿಂದ ಕುಮಂತ್ರದ ಮಾತುಗಳು ಮಹಾ ಶಕ್ತಿಶಾಲಿಯಾವುದು. ಅವನು ಅಪ್ರತಿಮ ಪರಾಕ್ರಮಶಾಲಿ. ಭೃಗು ಋಷಿಯೊಂದಿಗೆ ಕೂಡಿ ನನ್ನನ್ನು ಪ್ರತಿಭಟಿಸಲು ಮಾರಣ ಮಹಾಯಜ್ಞವನ್ನು ಹೂಡಿರುವನು. ಮಹೇಶ್ವರ, ಆ ದಕ್ಷಯಜ್ಞದ ವಿನಾಶಕ್ಕೆ ಓಡಲು ಅನುಜ್ಞೆ ಕೊಂಡೋಗಬೇಕೆಂದು ಬೇಡುವೆನು. ನಂದೀಶ್ವರ, ಕುಮಾರನಿಗೆ ಸಹಾಯಕನಾಗು. ಅಪ್ಪಣೆ ತಾಯಿ. ದಕ್ಷಿಣ ಶಿರವ ರಣರಂಗದ ದಕ್ಷಿಣ ಶಿರವ ಹರಿಹರಿದು ವಿಜಯ ಲಕ್ಷ್ಯ ಕರವಂಪಿಡಿವೆ. ದಣಿ ದಣಿದು ಐದಾಡುಪೆನೋ, ದಣಿ ದಣಿದು ಐದಾಡುಪೆನೋ, ಕುಡಿ ಕುಡಿದು ಬಂದಿ ಪಶಿರವ. ಪರದಿ ಹೋಗಿ ದಕ್ಷ ಶಿರವ ತರೆದು ಬಿಡುವೆ ನಾನು. ಪರದಿ ಹೋಗಿ ದಕ್ಷ ಶಿರವ ತರೆದು ಬಿಡುವೆ ನಾನು. ದಕ್ಷ ಶಿರವ ಲಕ್ಷದಿಂದ ತರೆದು ಬಿಡುವೆ ನಾನು, ತರೆದು ಬಿಡುವೆ ನಾನು. ಲೆಕ್ಕಿಸದೆ ಮೆರವೆ ಯತ್ನ ಶಾಲೆಯನ್ನು ಬಣ್ಣಿಸೆ, ಲೆಕ್ಕಿಸದೆ ಮೆರವೆ ಯತ್ನ ಶಾಲೆಯನ್ನು ಬಣ್ಣಿಸಿ ಬಲವ ಮುರಿದು ಶಿವನ ಹರಿದು ಕರಣಿಗಿರುವೆ ನಾನು. ಪರದಿ ಹೋಗಿ ದಕ್ಷ ಶಿರವ ತರೆದು ಬಿಡುವೆ ನಾನು, ತರೆದು ಬಿಡುವೆ ನಾನು, ತರೆದು ಬಿಡುವೆನು. ದುರ್ಗಾಯ ಸ್ವಾಹ. ಕಾಳಿಕ ಶಕ್ತಿಯೇ ನಮಃ, ಕಾಳಿಕ ಶಕ್ತಿಯೇ ನಮಃ. ಓಂ ಚಂಡಿಕಾಯ ಸ್ವಾಹ. ಗಾಯ ನಮಃ. ನಿಲ್ಲು ಕುಮಾರ. ಸ್ತಬ್ಧನಾಗು. ಎಲೈ ವಿಕೃತ ವೇಷಿ, ಈ ಯಾರು ಕುಮಾರ? ನಿನಗೆ ಏಕೆ ಆ ಸುವೇಕದ ವಿಚಾರ? ಸಾಕು ಬಾಯಿ ಮುಚ್ಚು. ದಿಗ್ದರ್ಶಕ, ಯಾವ್ಯಾವ ನಿಷ್ಠುರವಾದ ಮಾತು ನಿನ್ನದು? ವಿಷ್ಣುರೇವಿನ ದಕ್ಷ ಬ್ರಹ್ಮ, ತಾಯಿಯೇ ಗೌರಿ, ತಂದೆಯೇ ಶಿವ, ಇವರ ನಿಂದಾಸ್ಪದವಾದ ಯಜ್ಞನಾಶಕ್ಕೆ ಸಂಶಯವೇನು? ತಂದೆಯು ಸಮಾಧಿಯಲ್ಲಿರುವರು. ದಾಕ್ಷಾಯಿಣಿಯ ನಮಃ. ನಾಶವಿಲ್ಲ ಶಿವಶಕ್ತಿಯರಲ್ಲಿ, ವಿನಾಶವನ್ನು ಕಲ್ಪಿಸುವ ಅಜ್ಞಾನಿ. ಓಂ ಭೂದೇಶ್ವರಿಯ ಸ್ವಾಹ. ದಕ್ಷ ಬ್ರಹ್ಮ ಮರವನ್ನು ತೆರೆದು ಬ್ರಹ್ಮೆಯು ಮೈಮೇಲೆ ಬೀಳುವುದೆಂದು ತಿಳಿಯದೆ ಮರದಡಿಯಲ್ಲಿ ನಿಂತು ಅವಿವೇಕಿ ಆಗಬೇಡ. ನಂದೀಶ್ವರ, ಸತಿಯನ್ನು ದಕ್ಷ ಯಜ್ಞಕ್ಕೆ ಆವಿರ್ಭಾವವನ್ನಾಗಿ ಮಾಡಿ ಓಡಿ ಹೋದ ಹೇಳಿ
ನಿನಗೇಕೋ ಈ ಸೂರ್ಯಕದ ವಿಚಾರ? ನಿನ್ನಂತ ಉದಯ ಈರರಿಗಿಲ್ಲ ಈ ದತ್ತ ಯಜ್ಞದಲ್ಲಿ ಸ್ಥಾನ. ಸಾಕು, ಬಾಯಿ ಮುಚ್ಚು. ಗರ್ವದಿಂದ ಮೆರೆಯುತ್ತಿರುವ ನಿನ್ನ ಪ್ರಾಯಶ್ಚಿತ್ತವು ಮುಂದೆ ನಿನಗೆ ಗೊತ್ತಾಗುವುದು. ಧೂರ್ತ! ಯಾರಿಂದ ಯಾರಿಗೆ ಪ್ರಾಯಶ್ಚಿತ? ಇದು ನಿನ್ನ ನನ್ನ ಮಂತ್ರಘೋಷದಿಂದ ನಿನ್ನನ್ನು ನನ್ನ ತಪಾಯತ್ತಿ ಜೋರಿಗೆ ಆವಿರ್ಭಾವವನ್ನಾಗಿ ಮಾಡುವೆ ನಾನು. ಭೃಗು, ಮೃತ್ಯುಂಜಯನ ಭಕ್ತನೊಡನೆ ಅಮಂಗಳದ ಮಾತುಗಳನ್ನಾಡುವೆಯ? ಮನಸ್ಸಿಗೆ ಬಂದಂತೆ ಮಾತನಾಡಲು ನಿನ್ನ ಸಹಾಯಕವಾದ ದಂತಗಳಿಗೆ ಪ್ರಾಯಶ್ಚಿತ್ತ. ವಿಘಾತ ದಗ್ಧ ಪೂಜನೆಯನ್ನು ಘಾತಿಸ ನಂದಿಸ. ಇದು ನಿನ್ನನ್ನು ಸುತ್ತು ಕಟ್ಟಿರುವ ಶಿವಗಣಗಳನ್ನು ನನ್ನ ಯಜ್ಞದ ಭೂಮಿಗೆ ಆವಿರ್ಭಾವವಾಗಿ ಮಾಡುವೆನು. ಸುರನಾಗು ದಕ್ಷ ಬ್ರಹ್ಮ, ಸಪ್ತರಾಗು ವೀರಭದ್ರ, ದಿಗ್ದರ್ಶಕ. ಧರ್ಮಕ್ಕೆ ವಿರೋಧವಾಗಿ ನಾಸಿಕ್ವತ್ವದ ಕೋಪದಲ್ಲಿ ಮುಳುಗಿರುವ ಈ ನನ್ನ ಗರ್ವದ ಬೇರನ್ನು ಕಿತ್ತಗೆಯಲ್ಲಿ ಬಂದಿರುವ ಈ ವೀರಗ್ರಣಿಗೆ ಯಜ್ಞದ ಆವಿರ್ಭಾಗವನ್ನು ಒಪ್ಪಿಸಿ ಕ್ಷಮೆಯನ್ನು ಬೇಡವೆಯೋ ಅಥವಾ ಹರಣವನ್ನು ನೀಗುವೆಯೋ? ಬರೇ ವೀರಭದ್ರ, ನಿನ್ನ ವೀರಾಗ್ನಿ ಎಂಬುವುದು ನಿನ್ನ ಪುಲ್ಲು ಪುರುಷದಿಂದ ಅರ್ಥವಾಗುತ್ತದೆ. ಕಾಲ ಭೈರವಿಯ ದಿರಿದು ತುಂಬುವ ಪರಪುಚ್ಚಿಕ ಪುತ್ರನೇ, ಆಹ್ವಾನವಿಲ್ಲದೆ ಬಂದು ನಾಯಂತೆ ಚೀರಾಡುತ್ತಿರುವ ನಿನ್ನ ನಾಲಿಗೆಯನ್ನು ಚೀರಿಬಿಟ್ಟೇನು ಎಚ್ಚರ. ದಕ್ಷ, ದುಷ್ಟರನ್ನು ನಿಗ್ರಹಿಸಿ ಶಿಷ್ಟರನ್ನು ಪರಿಪಾಲಿಸುವ ಸ್ವೇಚ್ಛಾರಿಯಾಗಿ ಸಂಚರಿಸುವ ಈ ಕಾಲರುದ್ರನ ಪುತ್ರನಿಗೆ ನಿನ್ನಂತಹ ದೈವದ್ರೋಹಿಗಳ ಆಹ್ವಾನ ಅಗತ್ಯವಿಲ್ಲ. ನನ್ನ ನಾಲಿಗೆಯನ್ನು ತಿಳಿಯುವುದಕ್ಕೆ ಮೊದಲು ನಿನ್ನ ರುಂಡವು ಚೆಂಡಾಡುವುದನ್ನು ನುಡಿಸಿಕೋ. ವೀರಭದ್ರ, ಕಾಲರುದ್ರನನ್ನು ಕುರಿಯಂತೆ ಕಟ್ಟಿ ಕರ್ಪೂರದ ಉರಿಯಂತೆ ಮಾಡಲು ಊಡಿರುವ ಭಯಂಕರ ಯಜ್ಞದಲ್ಲಿ ನಿನಗೆ ಉಳಿವೇ ಇಲ್ಲದಿರುವಾಗ ಹೊರಬರಬೇಕೇನೋ ಎಲ್ಲ ಭಿಕ್ಷಿಕರ ಮಗನೇ. ದಕ್ಷ, ಉಳಿಯುವುದೋ ಅಳಿಯುವುದೋ ಕರ್ತವ್ಯದ ಕೊನೆಯಲ್ಲಿ ದಿಗ್ಬಂಧಕ ಗರ್ಭಾಸುತೆಯನ್ನು ಧಿಕ್ಕರಿಸಿದ ದ್ರೋಹಿ, ಎಚ್ಚರಾಗಿ ಹಿಂತಿರುಗೋ. ಅದೋ ನಿನ್ನ ಮೃತ್ಯು ಆರಿಸು. ನಿನ್ನ ತನುಮನವನ್ನು ನಿನ್ನ ಆದಿದೈವವಾದ ಭೈರವ್ಯ ಕನ್ನಡಿಯಂತೆ ಪ್ರಜ್ವಲಿಸುತ್ತಿರುವ ಈ ಪ್ರಳಯ ರುದ್ರನ ಖಡ್ಗಕ್ಕೆ ಬಲಿಯಾಗುವುದೇ ನಿನಗೆ ಪ್ರಾಯಶ್ಚಿತ. ಈ ದಗ್ಧ ಬ್ರಹ್ಮನ ಕೋಪಕ್ಕೆ ಎದುರಾಗು. ನಿಲ್ಲು, ನಿಲ್ಲು. ಶಿವಶಂಕರ.
ವೀರಭದ್ರ, ನಿನ್ನ ಸಾಹಸಕ್ಕೆ ಮೆಚ್ಚಿದೆನು. ನಿನ್ನ ಆಯುಧಕ್ಕೆ ಸಿಲುಕಿದ ದಕ್ಷ ಬ್ರಹ್ಮನ ಶಿರಸ್ಸಲ್ಲಿ ಮಹೇಶ್ವರ, ನನ್ನ 32 ಆಯುಧಗಳ ವರ್ಷದಿಂದ ಛೇದಿತವಾದ ಶಿರಸ್ಸು ಯಜ್ಞಕುಂಡದಲ್ಲಿ ಬಿದ್ದು ಅಗ್ನಿಗೆ ಆಹುತಿಯಾಯಿತು. ಬ್ರಹ್ಮದೇವ, ಈ ದಕ್ಷ ಬ್ರಹ್ಮನಿಂದ ಬ್ರಹ್ಮದೇವ, ಈ ಯಜ್ಞಕುಂಡದ ಪೂರ್ಣಾಹುತಿಗಾಗಿ ತಂದಿರುವ ಮೇಷದ ಶಿರಸ್ಸನ್ನು ತರಿದು ತಂದು ಈ ದಕ್ಷ ಬ್ರಹ್ಮನ ಮುಂಡಕ್ಕೆ ಸ್ಥಾಪಿಸು. ಕಾರನು ಮೋಸಕ್ಕೊಳಗಾಗಿ ಯಜ್ಞವಾಗಿ ಭಾಗವಹಿಸಿ ಶಿವಲಿಂಗನ ದಾಚೆಗಾಗಿ ಅಗ್ನಿ ಕೊಂಡಾಗೆ ಕಣ್ಣಿಂದ ನೋಡಿ ನನ್ನ ಅಪರಾಧವನ್ನು ಚಪ್ಪಿಸು. ಸದಾಶಿವದೇವ, ಈ ದಕ್ಷ ಬ್ರಹ್ಮನ ಲೋಕ ಕಲ್ಯಾಣಾರ್ಥವಾಗಿ ಯಜ್ಞಗೊಂಡ ನಮ್ಮೆಲ್ಲರನ್ನು ಕರೆಯಿಸಿ ಈ ಭೃಗುವಿನ ಮಾತನ್ನು ನಂಬಿ ದಾಕ್ಷಾಯಿಣಿಯ ಪರಿಭವಕ್ಕೆ ಕಾರಣನಾದ ಅಪರಾಧವನ್ನು ಕ್ಷಮಿಸು ಪರಮಾತ್ಮ. ವಿಷ್ಣು ಬ್ರಹ್ಮ ದೇವತೆಗಳೇ, ನಿಮಗೆ ಅಭಯತ್ತಿರುನು. ಶಿವೋಹಂ. ಏ ದಯಾಮಯನಾದ ಶಂಕರನೇ, ಈ ಯಜ್ಞ ಕಾರ್ಯವನ್ನು ಮಾಡಿದಕ್ಕೆ ನನ್ನ ಅಪರಾಧಗಳನ್ನು ಕ್ಷಮಿಸಬೇಕೆಂದು ಸ್ಥಿರವಾಗಿ ಬೇಡಿಕೊಳ್ಳುವನು ಪರಮಾತ್ಮ, ಸ್ಥಿರವಾಗಿ ಬೇಡಿಕೊಳ್ಳುವನು. ದಕ್ಷ ಬ್ರಹ್ಮ, ಸದಾ ರಾಜಸನಿಂದ ಅಹಂಕಾರದಿಂದ ಮೆರೆಯುತ್ತಿದ್ದ ನಿನ್ನ ಅಹಂಕಾರವು ಕಳೆಯಿತು. ಹೇಳು, ನಿನಗೆ ಕೀರ್ತಿಶಾಲಿಯಾಗು. ನನ್ನ ಭಕ್ತರ ಕಟ್ಟೆಯಲ್ಲಿ ಇನ್ನು ಮುಂದೆ ಮೆರೆದು ವಿಖ್ಯಾತನಾಗು. ಪರಮಾತ್ಮ, ಭೃಗುದೇವ ಋಷಿಯೇ, ಕಾಲಲ್ಲಿ ಕಣ್ಣನ್ನು ಒಂದು ನಾನೇ ಶಿವನೆಂದು ಮೆರೆದೆನು. ನಿನ್ನನ್ನು ನಿಂದಿಸಿದ ಅಪರಾಧವನ್ನು ಮನ್ನಿಸಿ ಕಾಪಾಡಬೇಕೆಂದು ಬೇಡುವೆನು ದೇವಾ, ಬೇಡುವೆನು. ಭೃಗು ಋಷಿಯೇ, ಇನ್ನು ಮೇಲಾದರೂ ನನ್ನ ಈ ರಾಜಸ ಗುಣದಿಂದ ಸುಖಿಯಾಗಿರು. ಜಗದೀಶ್ವರ, ಸಪ್ತಕೋಟಿ ದೇವತೆಗಳಿಂದ ಕೂಡಿದ ಈ ಶಿವಲಿಂಗತಕವಾದ ದಕ್ಷಜ್ಞವನ್ನು ನಾಶ ಮಾಡಿದ ನೀವು ಮುಖಧ್ವಂಸಿ ಎಂಬ ಚೀರನಾಮವನ್ನು ಇಟ್ಟು ನಮ್ಮೆಲ್ಲರನ್ನು ಕಾಪಾಡಬೇಕೆಂದು ಬೇಡುವೆನು ಪರಮೇಶ್ವರ. ನಿಮ್ಮೆಲ್ಲರಿಗೂ ಶುಭವಾಗಲಿ. ಮಂಗಳಂ ಜಯ ಶುಭ ಮಂಗಳಂ ಮಹಾದೇವನಿಗೆ ಮಹಾಮಂಗಳಂ. ಮಂಗಳಂ ಜಯ ಶುಭ ಮಂಗಳಂ ಮಹಾದೇವನಿಗೆ ಜಯ ಮಂಗಳಂ. ಈಶ ಮಹೇಶಗೆ ಜಯ ಮಂಗಳೋ, ಈಶ ಮಹೇಶಗೆ ಜಯ ಮಂಗಳೋ. ಮಹಾದೇಶ್ವರನಿಗೆ ಮಹಾಮಂಗಳಂ, ಮಹಾದೇಶ್ವರನಿಗೆ ಮಹಾಮಂಗಳಂ. ಮಂಗಳಂ ಜಯ ಶುಭ ಮಂಗಳಂ ಮಹಾದೇವನಿಗೆ ಜಯ ಮಂಗಳಂ. ವೀರಭದ್ರೇಶನಿಗೆ ಜಯ ಮಂಗಳ, ವೀರಭದ್ರೇಶನಿಗೆ ಜಯ ಮಂಗಳ. ಶಿವಲಿಂಗೇಶನಿಗೆ ಮಂಗಳಂ, ಶಿವಲಿಂಗೇಶನಿಗೆ ಜಯ ಮಂಗಳಂ. ಮಂಗಳಂ ಜಯ ಶಿವ ಮಂಗಳಂ ಮಹಾದೇಶ್ವರನಿಗೆ ಮಂಗಳಂ. ನವಗ್ರಹಗಳಿಗೆಲ್ಲ ಜಯ ಮಂಗಳ, ಗ್ರಹಗಳಿಗೆಲ್ಲ ಜಯ ಮಂಗಳ. ಆದೇಶನಿಗೆ ಮಂಗಳಂ. ಮಂಗಳಂ ಜಯ ಶುಭ ಮಂಗಳಂ ಮಹಾದೇಶ್ವರನಿಗೆ ಮಂಗಳಂ. ಈಶ ಮಹೇಶಗೆ ಜಯ ಮಂಗಳಂ, ಈಶ ಮಹೇಶಗೆ ಜಯ ಮಂಗಳಂ. ಮಹಾದೇಶ್ವರನಿಗೆ ಮಂಗಳಂ. ನವಗ್ರಹಗಳಿಗೆಲ್ಲ ಜಯ ಮಂಗಳಂ, ನವಗ್ರಹಗಳಿಗೆಲ್ಲ ಜಯ ಮಂಗಳಂ. ಅಷ್ಟದಿಕ್ಪಾಲಕರಿಗೆ ಮಂಗಳಂ,
ಮಂಗಳಂ ಜಯ ಶುಭ ಮಂಗಳಂ ಮಹದೇಶ್ವರನಿಗೆ ಮಂಗಳಂ ಅಷ್ಟದಿಕ್ಪಾಲಕರಿಗೆ ಜಯ ಮಂಗಳಂ ಅಷ್ಟದಿಕ್ಪಾಲಕರಿಗೆ ಜಯ ಮಂಗಳಂ ಶನಿದೇವರಿಗೆ ಜಯ ಮಂಗಳಂ ಶನಿದೇವರಿಗೆ ಜಯ ಮಂಗಳಂ ಮಂಗಳಂ ಜಯ ಶುಭ ಮಂಗಳಂ ಮಹದೇಶ್ವರನಿಗೆ ಮಂಗಳಂ ವೀರಭದ್ರ ಶನಿಗೆ ಜಯ ಮಂಗಳಂ ಶಿವಲಿಂಗೇಶನಿಗೆ ಜಯ ಮಂಗಳಂ ಸನೇಶ್ವರನಿಗೆ ಜಯ ಮಂಗಳಂ ಮಹದೇಶ್ವರನಿಗೆ ಮಹಾಮಂಗಳಂ जय जय मुदु महादेश्वरा की श्री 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 शिवलिंगेश्वरा की श्री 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 वीरभद्रेश्वर की श्री श्री सरेश्वर स्वामी की श्री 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 मुद्दु महादेश्वर स्वामी उपवास नाटक मंडली की श्री श्री मुद्दु महादेश्वर स्वामी उपवास नाटक मंडली की शिवलिंगेश्वरा की श्री वीरभद्रेश्वर देव वंदे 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 ಹರಿ ಓಂ. ಶ್ರೀ ಮಾದೇಶ್ವರ ಜಾತ್ರಾ ಮಹೋತ್ಸವ ದೇವಗಂದು ದೊಡ್ಡಿ ಅಂಚೆಟ್ಟಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಈ ಜಾತ್ರಾ ಮಹೋತ್ಸವದಲ್ಲಿ ನಮ್ಮ ದಕ್ಷಯಜ್ಞ ನಾಟಕವನ್ನು ಇಂದು ನಾವು ನಡೆಸ್ಕೊಟ್ವಿ. ಈ ಒಂದು ಜಾತ್ರೆಯಲ್ಲಿ ತುಂಬ ಒಂದು ಉತ್ತಮವಾದಂಥ ವಾತಾವರಣ, ಅಂಚೆಟ್ಟಿ ಭಾಗದಲ್ಲಿರುವಂಥ ಕಾಡಿನ ಮಧ್ಯದಲ್ಲಿ ತುಂಬ ಒಂದು ಒಳ್ಳೆಯ ವಾತಾವರಣದಲ್ಲಿ ಒಂದು ಕಾರ್ಯಕ್ರಮವನ್ನು ಭಗವಂತ ನಮಗೆ ನೀಡಿದ್ದಾನೆ. ಅದಕ್ಕೆ ಭಗವಂತನಿಗೆ ಒಂದು ಧನ್ಯವಾದವನ್ನು ತಿಳಿಸ್ತಾ ಇದ್ದೀವಿ. ಒಂದು ಉತ್ತಮವಾದಂಥ ವಾತಾವರಣ, ತುಂಬ ಚೆನ್ನಾಗಿ ಅನ್ನದಾನ ನಡೀತಾ ಇದೆ. ಒಂದು ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಬಂದು ಇಲ್ಲಿ ಈ ಒಂದು ಜಾತ್ರಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬೆಳಗಿನ ಜಾವದವರೆಗೂ ಸುಮಾರು ಒಂದು 500ಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ದಕ್ಷಯಜ್ಞದ ನಾಟಕವನ್ನು ವೀಕ್ಷಣೆ ಮಾಡಿ ಈಗ ತಾನೇ ಮಂಗಳಾರತಿ ಮುಗಿಸ್ಕೊಂಡು ಹೋಗಿದ್ದಾರೆ. ಅವರೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ, ಈ ದೇವಸ್ಥಾನದ ಈ ಒಂದು ವಾತಾವರಣ ತುಂಬ ಚೆನ್ನಾಗಿದೆ. ಕರ್ನಾಟಕದಿಂದ ತುಂಬ ಹೆಚ್ಚಿನ ಸಂಖ್ಯೆ ಈ ಕಡೆ ಬರ್ತಾರೆ. ಬಂದು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ದೇವಸ್ಥಾನದ ಈ ಒಂದು ವಾತಾವರಣವನ್ನು ವೀಕ್ಷಣೆ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಪ್ರಾರ್ಥನೆ.